ಕಾಂಗ್ರೆಸ್ನಲ್ಲಿ ಸಿಎಂಗಾಗಿ ರೇಸ್ ಮತ್ತು ಅಥವಾ ಕುರ್ಚಿ ಕದನ ಅನ್ನುವಂಥದ್ದು ಮುಗಿಯುವ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ಡಿ ಕೆ ಶಿ ವರ್ಸಸ್ ಜಮೀರ್ ಯುದ್ಧ ಅಥವಾ ಫೈಟ್ ಮುಂದುವರೆದಿದೆ. ಶಾಸಕ ಜಮೀರ್ಗೆ ಒಕ್ಕಲಿಗ ನಾಯಕರ ಖಡಕ್ ವಾರ್ನಿಂಗ್, ಒಕ್ಕಲಿಗರ ಬಗ್ಗೆ ಮಾತಾಡಬಾರದು ಅಂತ ಚಲುವರಾಯಸ್ವಾಮಿ ತಾಕೀತು ಮಾಡಿದ್ದಾರೆ. ಒಕ್ಕಲಿಗರು ಎಲ್ಲ ಸಮುದಾಯವನ್ನು ಸಮವಾಗಿ ಕಾಣ್ತಾರೆ. ಡಿ ಕೆ ಶಿ ಸಿದ್ದರಾಮಯ್ಯ ಪ್ರಶ್ನಾತೀತ ನಾಯಕರು ಜಮೀರ್ ವಿರುದ್ಧ ಆಪ್ತ ಚಲುವರಾಯಸ್ವಾಮಿಯಿಂದಲೇ ಸಂಧಾನ ಯತ್ನಾನ. ಹಾಗಾದ್ರೆ ಇದು ಗೊತ್ತಿಲ್ಲ, ಡಿ ಕೆ ಶಿ ಸಿದ್ದರಾಮಯ್ಯ ಪ್ರಶ್ನಾತೀತ ನಾಯಕರು ಅಂತ ಹೇಳಿದ್ರ ಮುಖಾಂತರ ಜಮೀರ್ ವಿರುದ್ಧ ಆಪ್ತ ಚಲುವರಾಯಸ್ವಾಮಿ ಅವರು ಸಂಧಾನದ ಯತ್ನ ಮಾಡಿದ್ರ ಗೊತ್ತಿಲ್ಲ. ಒಕ್ಕಲಿಗರ ಬಗ್ಗೆ ಮಾತಾಡಬಾರದು ಅಂತ ಚಲುವರಾಯಸ್ವಾಮಿ ಅವರು ಜಮೀರ್ಗೆ ತಾಕೀತು ಮಾಡಿದ್ದಾರೆ. ಒಕ್ಕಲಿಗರು ಎಲ್ಲ ಸಮುದಾಯದವರನ್ನು ಸಮಾನವಾಗಿ ಕಾಣ್ತಾರೆ ಅಂತ ಹೇಳಿದ್ದಾರೆ. ಒಕ್ಕಲಿಗರು ಯಾರೂ ಆ ಥರ ನಮ್ಮ ಸಮುದಾಯದ ಆಗಬೇಕು, ನಮ್ಮ ಸಮುದಾಯ ಒಂದೇ ಡಿಸೈಡ್ ಮಾಡಬೇಕು ಅಂತ ಹೇಳಿಲ್ಲ. ಒಕ್ಕಲಿಗರು ಯಾವಾಗಲೂ ಎಲ್ಲ ಸಮುದಾಯ ಜೊತೆಲಿ ಹೋಗ್ತಕ್ಕಂಥದ್ದು ಮೊದಲಿಂದನೂ ಕೆಂಗಲ್ ಹನುಮಂತಯ್ಯನ ಇದು ಕಾಲದಿಂದನೂ ಬಂದಿರೋದು. ಲೀಡ್ರ್ಗಳು ಆ ಸ್ಥಾನ ಬಂದಾಗ ಪೈಪೋಟಿ ಆಗ್ಬೋದು ಬಿಡ್ಬೋದು ಬೇರೆ. ಒಕ್ಕಲಿಗ ಸಮಾಜದ ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಂದನೂ ಈ ಥರದ್ದೆಲ್ಲೂ ಕೂಗು ಬಂದಿಲ್ಲ. ಸೊ ಜಮೀರು ಒಕ್ಕಲಿಗ ಸಮಾಜನ ಯಾಕೆ ಮೆನ್ಷನ್ ಮಾಡಿ ಮಾತಾಡಿದ್ರು ಅಂತ ಗೊತ್ತಿಲ್ಲ. ನನಗೆ ಅವನ ಆತ್ಮೀಯ ಸ್ನೇಹಿತನೆ, ಬಟ್ ಇದೆಲ್ಲ ಒಳ್ಳೆಯದೂ ಅಲ್ಲ, ಅವನಿಗೂ ಅದು ಸೂಕ್ತ ಅಲ್ಲ ಅಂತ ಅನಿಸುತ್ತೆ. ನಾನು ಅವನು ಪರ್ಸನಲ್ಲಾಗೂ ಮಾತಾಡ್ತೀನಿ, ಬಟ್ ಟಿ ವಿ ಸ್ಟೇಟ್ಮೆಂಟಲ್ಲಿ ಅವನು ಕಮ್ಯುನಿಟಿ ವಿಚಾರನ ಬಿಟ್ಟು ಅವನಿಗೆ ಆಸೆ ಇರೋದು ಪ್ರಧಾನಮಂತ್ರಿ ಆಗಬೇಕು ಅಂತ ಆಸೆ ಇದೆ ಅಂತ ಹೇಳಿದ್ರೆ ನಾನು ಬೇಡ ಅಂತ ಹೇಳೋಕ್ಕಲ್ಲ. ಬಟ್ ಆದರೆ ಒಕ್ಕಲಿಗರು ಗಿಂತ ನಾವೇ ಜಾಸ್ತಿ ಇದ್ದೀವಿ, ಒಕ್ಕಲಿಗರನ್ನ ಯಾಕೆ ನಾನೇ ಆಗಬೇಕು ಈ ಥರ ಎಲ್ಲ ಅನ್ನಬಾರ್ದು. ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರು ನಮ್ಮ ರಾಜ್ಯದಲ್ಲಿ ಪ್ರಶ್ನಾತೀತ ನಾಯಕರು. ನಾನು ಜಮೀರು ಆ ಥರದ ಅವರನ್ನು ಪ್ರಶ್ನೆ ಮಾಡ್ಕೊಂಡು ಮಾತಾಡೋದು ಅವಶ್ಯಕತೆ ಇಲ್ಲ ಅಂತ ಅನಿಸ್ತು. ಡಿ ಕೆ ಶಿವಕುಮಾರ್ ಆಗಲಿ ಸಿದ್ದರಾಮಯ್ಯನವ್ರನ್ನ ಆಗಲಿ, ಸೊ ಮಧ್ಯದಲ್ಲಿ ನಾವು ಮಾತಾಡೋ ಅವಶ್ಯಕತೆ ಇಲ್ಲ. ಅದು ಕೆ ಎ ಸಿ ಸಿ ಇದೆ, ಶಾಸಕಾಂಗ ಪಕ್ಷ ಇದೆ. ಸೊ ಮೊದಲು ನಾವೆಲ್ಲ ಸೇರಿ ಪಕ್ಷನ ಅಧಿಕಾರಕ್ಕೆ ತರ್ತಕ್ಕಂಥದ್ದು. ಬುದ್ಧಿ ಹೇಳೋಟ್ಟು ಚಿಕ್ಕವನಲ್ಲ ಅವನು, ಆದರೆ ಮಾತನಾಡ್ತೀವಿ. ದೊಡ್ಡವನಿದ್ದಾನೀಗ, ಅವ ಸ್ವಲ್ಪ ಮೊದಲಿಗಿಂತ ಜಾಸ್ತಿ ಎತ್ತರಕ್ಕೆ ಬೆಳೆದವ್ರೆ, ಬಟ್ ಆದರೆ ಮಾತನಾಡ್ತೀವಿ. ಸ್ವಲ್ಪ ರಾಜಕೀಯವಾಗೂ ರಾಜ್ಯ ಮಟ್ಟಕ್ಕೆಲ್ಲ ಸರ್ ನಾಲ್ಕು ಸಲ ಎಮ್ ಎಲ್ ಆಗವನೆ, ನಾನು ಸೋತಿದ್ದೀನಿ, ಅವನು ಗೆದ್ದವನೇ, ವಿರೋಧದ ಅಲೆದಲ್ಲೂ ಗೆದ್ದವನೇ, ಅದನ್ನ ನಾವೆಲ್ಲ ಸೋತಿದ್ದೀವಿ, ಆದರೆ ಮಾತಾಡ್ತೀನಿ.